मैसूर मत बेंगलूर नडुविन हत्तु पथद राष्ट्रीय हेद्दारी निर्माण कार्य हेच्चु कड़मे पूर्णवागुव हंतक्के बंदिदे ಒಂದು ಬೂದನೂರ ಹತ್ರ ಒಂದು ಮೂರು ಅಂಡರ್ ಪಾಸ್ ಗಳಿದೆ ಅಲ್ಲಿ ಕಾಮಗಾರಿ ಎರಡೂವರೆ ಕಿಲೋಮೀಟರ್ ನಲ್ಲಿ ಬರದಿಂದ ಸಾಕ್ತಾ ಇದೆ ಅದನ್ನ ಇನ್ನು ಒಂದು ತಿಂಗಳೊಳಗಡೆ ಮುಗಿಸಿ ಅದರ ಜೊತೆಗೆ ಇಂಡುವಾಳ ಹತ್ರನು ಕೂಡ ಒಂದು ಅಂಡರ್ ಪಾಸ್ ಇದೆ ಮತ್ತೆ ಅಲ್ಲೊಂದು ಕೆನಾಲ್ ಹೋಗ್ತಿದೆ ಆ ಕೆಲಸವನ್ನು ಮುಗಿಸಿ ಪಾಂಡವಪುರದ ಹತ್ರ ಒಂದು ಡಿವಿಯೇಷನ್ ಕೊಡ್ತಾ ಇದೀವಿ ಅಂದ್ರೆ ಮಂಡ್ಯದಿಂದ ಬಂದು ಪಾಂಡವಪುರ ಕಡೆ ಒಂದು ಡಿವಿಯೇಷನ್ ಏನಿದೆಯಲ್ಲ ಅಲ್ಲಿ ಅಂಡರ್ ಪಾಸ್ ಕೆಲಸ ಆಗ್ತಿದೆ ಅದನ್ನ ಇನ್ನು 10 ಡೇಸ್ ಅಲ್ಲಿ ಮುಗಿತಾ ಇದೆ ಒಟ್ಟಾರೆ ಎಲ್ಲಾ ಕಾಮಗಾರಿಗಳನ್ನು ಕೂಡ ಇನ್ನು ಒಂದು ತಿಂಗಳಲ್ಲಿ ಮುಗಿಸಿ ಮಾರ್ಚ್ ಎರಡು ಅಥವಾ ಮೂರನೇ ವಾರದಲ್ಲಿ ಅದನ್ನ ನಮ್ಮ ಸನ್ಮಾನ್ಯ ಪ್ರಧಾನಿಗಳಾಗಿರುವಂತ ನರೇಂದ್ರ ಮೋದಿ ಜಿಯವರಿಂದ ಲೋಕಾರ್ಪಣೆಯನ್ನು ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ವಿ ಅದರ ಜೊತೆಗೆ ಅವತ್ತು ಉದ್ಘಾಟನೆಗೆ ಬಂದಾಗ ಮೈಸೂರಿನಿಂದ ಕುಶಾಲ ನಗರದವರೆಗೂ ಸುಮಾರು 3530 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಪಥದ ಆಕ್ಸೆಸ್ ಕಂಟ್ರೋಲ್ಡ್ ಹೈವೇಯ ಭೂಮಿ ಪೂಜೆಯನ್ನು ಮಾಡಿಸಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ವಿ ಇವತ್ತು ಲ್ಯಾಂಡ್ ಅಕ್ವಿಷನ್ಗೆ ಲೈನ್ ಶಿಫ್ಟಿಂಗ್ ಇರಬಹುದು ಅಥವಾ ಗಿಡಮರಗಳು ಏನು ಬರುತ್ತೆ ಅದರದ್ದು ವ್ಯಾಲ್ಯೂನ ಅಸೆಸ್ ಮಾಡುವಂತದ್ದು ಇರಬಹುದು ಈಗ ಸಂಬಂಧಪಟ್ಟ ಹಾಗೆ ಕಳೆದ ಒಂದೂವರೆ ವರ್ಷದಿಂದಲೂ ಮೀಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು ಅಂತಿಮವಾಗಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ಇದನ್ನು ಮೋದಿಜಿಯವರ ಹತ್ರ ಭೂಮಿ ಪೂಜೆಯನ್ನು ಮಾಡಿಸಿ ತಕ್ಷಣಕ್ಕೆ ಇದನ್ನು ಕೂಡ ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ ಸುಮಾರು 3,500 ಕೋಟಿ ರೂಪಾಯಿನಲ್ಲಿ ಈ ಹೈವೇನು ಕೂಡ ನಿರ್ಮಾಣ ಆಗುತ್ತೆ ಒಂದು 24 ತಿಂಗಳಲ್ಲಿ ಈ ಹೈವೇನು ಕಂಪ್ಲೀಟ್ ಮಾಡಬೇಕು ಅನ್ನೋ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೀವಿ ಇದನ್ನ ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಅಂದ್ರೆ ಇದನ್ನ ಯಾಕಾಗಿ ಈ ತರ ಒಂದು ಗ್ರೀನ್ ಫೀಲ್ಡ್ ಅಲೈನ್ಮೆಂಟ್ ಮಾಡ್ತಾ ಇದೀವಿ ಅಂತಂದ್ರೆ 10 ಲೈನ್ ಹೈವೇ ನಲ್ಲಿ ಕೊಲಂಬಿಯಾ ಹತ್ರ ಬಂದು ರಿಂಗ್ ರೋಡ್ ತೆಗೆದುಕೊಂಡು ಹಾಗೆ ಹಿನಕಲ್ ವರೆಗೂ ಬಂದು ಹಿನಕಲ್ಲಿಂದ ಹುಟ್ಕಳ್ಳಿ ಮುಖಾಂತರವಾಗಿ ಮಡಿಕೇರಿಗೆ ಹೋಗುವಂಥದ್ದು ಇರ್ಬೋದು ಕೇರಳಕ್ಕೆ ಹೋಗುವಂಥವ್ರು ಇರ್ಬೋದು ಅಥವಾ ಆ ಕಡೆ ನಮಗೆ ಏನು ನಮ್ಮ ಗುಂಡ್ಲುಪೇಟೆ ನಂಜನಗೂಡು ಹಾಗೆ ನಗರ ಕಡೆ ಹೋಗುವಂಥವ್ರಿಗಿರ್ಬೋದು ಅವ್ರು ರಿಂಗ್ ರೋಡನ್ನು ಇವತ್ತು ಬಳಸ್ತಾ ಇದ್ದಾರೆ ಹಾಗಾಗಿ ಅಲ್ಲಿ ಒಂದು ಪೆರಿಫೆರಲ್ ರಿಂಗ್ ರೋಡನ್ನು ಕೂಡ ಮಾಡಿ ಟ್ರಾಫಿಕ್ ಯಾವುದು ಸಿಟಿ ಒಳಗಡೆ ಬರಬಾರ್ದು ಅನ್ನೋದು ಉದ್ದೇಶವಾಗಿದೆ ಹಾಗಾಗಿ 4 ಲೈನ್ ಹೈವೇ ಮತ್ತು ಪೆರಿಫೆರಲ್ ರಿಂಗ್ ರೋಡನ್ನು ಆದಷ್ಟು ಬೇಗ ಅದನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ ಇದು ನಮ್ಮ ಪಾಲಳ್ಳಿಯಿಂದ ಪ್ರಾರಂಭ ಆಗುತ್ತೆ ಸುಮಾರು ಒಂದು 115 ಕಿಲೋಮೀಟರ್ ಇದು ಒಟ್ಟಾರೆ ಲೆಂತ್ ಇದೆ ಇದಕ್ಕೆ ಇದನ್ನು ನಾಲ್ಕು ಪ್ಯಾಕೇಜ್ಗಳಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಬೇಗ ಕಾಮಗಾರಿಯನ್ನು ಮುಗಿಸ್ಬೇಕು ಅಂತೇಳಿ ಹೇಳಿ ಒಂದೊಂದು 30-30 ಕಿಲೋಮೀಟರ್ದು ಒಂದೊಂದು ಪ್ಯಾಕೇಜ್ಗಳನ್ನ ಮಾಡಿ ಅದನ್ನು ಕಾಸ್ಟನ್ನು ಕೂಡ ಒಂದೊಂದು ಪ್ಯಾಕೇಜ್ದು ಕಾಸ್ಟನ್ನು ಕೂಡ 1,000 ಕೋಟಿಗಿಂತ ಒಳಗಡೆ ಇಳಿಸಿಬಿಟ್ಟು ನಾವು ಅದನ್ನು ಮಾಡ್ತಾ ಇದ್ದೀವಿ ಯಾಕೆಂದರೆ ಮಿನಿಸ್ಟ್ರಿ ಹಂತದಲ್ಲಿ ಅದಕ್ಕೆ ಅಪ್ರೂವಲ್ನ ತೆಗೆದುಕೊಳ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ರೀಪ್ಯಾಕೇಜಿಂಗ್ ಮಾಡಿದ್ವಿ ಮೊದಲೇ ಟೆಂಡರ್ ಕರೆದು ಫೈನಲ್ ಮಾಡಬೇಕಿತ್ತು ಆದರೆ ಅದು ಕಾಸ್ಟು 1,000 ಕೋಟಿಗಿಂತ ಒಂದೊಂದು ಪ್ಯಾಕೇಜ್ ಜಾಸ್ತಿ ಹೋಗಿದ್ದರಿಂದ ಮತ್ತೆ ಅದು ಕ್ಯಾಬಿನೆಟ್ ಕಮಿಟಿ ಆನ್ ಎಕನಾಮಿಕ್ ಅಫೇರ್ಸು ಅಲ್ಲಿಗೆ ಹೋಗಿ ಅಪ್ರೂವಲ್ ತೊಗೊಂಡು ಅದೆಲ್ಲ ಡಿಲೇ ಆಗೋದು ಬೇಡ ಅಂತೇಳಿ ರೀಪ್ಯಾಕೇಜಿಂಗ್ ಮಾಡಿ ಇವಾಗ ಟೆಂಡರ್ ಕರೆದಿದ್ವಿ 20ನೇ ತಾರೀಕು ಬಿಡ್ ಓಪನ್ ಆಗುತ್ತೆ ಭೂಸ್ವಾಧೀನ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ ಈಗ ಆಲ್ರೆಡಿ ಮೈಸೂರು ತಾಲೂಕಿನಲ್ಲಿ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನಾವು ಸುಮಾರು 180 ಕೋಟಿ ರೂಪಾಯಿ ಇವತ್ತು ಕಾಂಪೆನ್ಸೇಷನ್ ಆಲ್ರೆಡಿ ನಾವು ಡಿಸ್ಬರ್ಸ್ಮೆಂಟ್ ಅನ್ನು ಕೊಟ್ಬಿಟ್ಟಿವಿ ವಿತರಣೆಯನ್ನು ಕೂಡ ಮಾಡಿದ್ದೀವಿ ಉಳಿದಾಗ ಎಲ್ಲ ಕಡೆಯೂ ಕೂಡ ಜಾಯಿಂಟ್ ಮೆಷರ್ಮೆಂಟ್ ಅಂತ GMC 3D ಎಲ್ಲ ಆಗೋಗಿದೆ ಕೆಲವು ಕಡೆ ಇವಾಗ ಏನಂದ್ರೆ ತಹಸೀಲ್ದಾರ್ಗಳನ್ನ ಯಾಕೆ ಕರೆದಿದ್ದೀವಿ ಅಂತಂದ್ರೆ ಕೆಲವು ಕಡೆ SC ST ಲ್ಯಾಂಡ್ ಬರುತ್ತೆ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿರ್ತೀವಿ ಆದರೆ ದುರಸ್ತಾಗಿರೋದಿಲ್ಲ ಬೋರ್ಡ್ ಆಗಿರೋದಿಲ್ಲ ಈ ಥರ ಇದೆಲ್ಲ ಸಮಸ್ಯೆಗಳಿರುತ್ತೆ ಅದನ್ನು ಕೂಡ 6 ತಿಂಗಳ ಹಿಂದೆನೇ ಅವರಿಗೆ ಇಷ್ಟಿಷ್ಟು ಅಂತ ಗಡುವನ್ನು ಕೂಡ ಕೊಟ್ಟಿದ್ದೆ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ ಇನ್ನೇನು ಬಾಕಿ ಉಳಿದಿರುವಂಥದ್ದು ಏನಿದೆ ಅದನ್ನ ಒಂದು ರಿವ್ಯೂನು ಮಾಡಲಿಕ್ಕೆ ಅಂತ ಮೀಟಿಂಗ್ ಬೆಂಗಳೂರು ಮೈಸೂರು ಹೈವೇ ಇನಾಗ್ರೇಷನ್ ಫಂಕ್ಷನ್ ಮಂಡ್ಯದಲ್ಲ ಮಂಡ್ಯದಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ ಇದು ಇದ್ರ ಒಂದು ಇನ್ನೊಂದು ನಿಮ್ಗೆ ಒಂದು ಹೇಳ್ತೇನೆ ಇದು 4 ಪ್ಯಾಕೇಜ್ಗಳಲ್ಲಿದೆ ಇದು ಕುಶಾಲನಗರದ್ದು ಇದರಲ್ಲಿ ಈ ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಏನಿದೆಯಲ್ಲ ಅದು 1,113 ಕೋಟಿ ರೂಪಾಯಿ ಆಗುತ್ತೆ ಹಾಗೆ ಕನ್ಸ್ಟ್ರಕ್ಷನ್ ಕಾಸ್ಟು 2,416 ಕೋಟಿ ಆಗುತ್ತೆ ಈಗ ಅದೊಂದು ಒಂದು ಟೆಂಟೇಟಿವ್ ಆಗಿ ಒಂದು ಅಂದಾಜನ ಮಾಡಿ 1 ಕಿಲೋಮೀಟರ್ಗೆ ಇಷ್ಟು ಅಂತ ಹೇಳಿ ನ್ಯಾಷನಲ್ ಹೈವೇನಲ್ಲಿ ಒಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಟೋಲ್ ನ ಫಿಕ್ಸ್ ಮಾಡಿದ್ದಾರೆ ಎಲಿವೇಟೆಡ್ ಫ್ಲೈಓವರ್ ಬರ್ತದಲ್ಲ ಅಲ್ಲಿ ಅದಕ್ಕೆ ಜಾಸ್ತಿ ಇರ್ತದೆ ಅದಕ್ಕೆ ಈಗ ಫಾರ್ ಎಕ್ಸಾಂಪಲ್ ಕುಂಬಳಗೋಳ್ ಫ್ಲೈಓವರ್ ಇರ್ಬೋದು ಅದಕ್ಕೆ ಕಾಸ್ಟ್ ಜಾಸ್ತಿ ಮಾಡ್ತಾರೆ ಅಂದ್ರೆ ಅದ್ರದ್ದು ಇಷ್ಟು ಪಟ್ಟು ಮಾಮೂಲಿ ರಸ್ತೆಗಿಂತ ಇಷ್ಟು ಪಟ್ಟು ಜಾಸ್ತಿ ಇರ್ತದೆ ಟೋಲ್
ಹಾಗೆ ನಮಗೆ ಮಣ್ಣು ಇದು ಮದ್ದೂರಿನಲ್ಲಿ ಬಂದರೆ ಅಲ್ಲೂ ಕೂಡ ಎಲಿವೇಟೆಡ್ ಫ್ಲೈಓವರ್ ಸುಮಾರು 3.8 kilometers ಇದೆ, ಅದಕ್ಕೊಂದು ರೇಟ್ ಬೇರೆ ಇರ್ತದೆ. ಇದನ್ನೆಲ್ಲ ಒಟ್ಟಾರೆ ಕ್ಯಾಲ್ಕುಲೇಟ್ ಮಾಡಿ ಇವಾಗ ಏನು 135 rupees ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡಿದರೆ ಅದು ಬೆಂಗಳೂರಿಂದ ನಿಡಘಟ್ಟದವರೆಗೆ, ನಿಡಘಟ್ಟದಿಂದ ಮೈಸೂರಿಗೆ ಬೇರೆನೇ ಆಗುತ್ತೆ. ಇದನ್ನ ಈಗ ಸರ್ ಟೆಂಟೇಟಿವ್ ಆಗಿ ಇದನ್ನ ಕೊಟ್ಟು ನ್ಯಾಷನಲ್ ಹೈವೇಗೆ ಅಪ್ರೂವಲ್ಲು ಅಥವಾ ಅವರ ಅಭಿಪ್ರಾಯನ ಪಡ್ಕೊಳ್ಳೋದಕ್ಕೆ ಅಂತ ಕಳಿಸಿದ್ದಾರೆ. ಫೈನಲ್ ಏನೂ ಆಗಿಲ್ಲ. ನನ್ನ ಪ್ರಕಾರವಾಗಿ ನನಗೆ ತಿಳಿದಿರುವಂತಹ ಸೀಮಿತ ಜ್ಞಾನದಲ್ಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ ಒಂದು 250 rupees ವರೆಗೂ ಕೂಡ ಟೋಲ್ ಬರುವಂತ ಸಾಧ್ಯತೆ ಇದೆ. ಎರಡು ಸರಿ ಒಂದೇ ದಿನ ಇವತ್ತು ಬೆಳಗ್ಗೆ ಹೋಗಿ ಸಂಜೆ ವಾಪಸ್ ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರು ಒಂದೇ ಸರಿಗೆ ಅದನ್ನ ಟೋಲ್ ಅನ್ನ ಕಟ್ಟಿ ಹೋಗ್ಬೋದು, ಅವಾಗ ಅವರಿಗೆ ಕಡಿಮೆ ಆಗುತ್ತೆ. ನಮಗೆ ಆದಷ್ಟು ಬೇಗ ರಸ್ತೆಯನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಟೋಲನ್ನು ಪ್ರಾರಂಭ ಮಾಡೋಣ, ಯಾಕಂದರೆ ಜನ ಅದನ್ನು ಯೂಸ್ ಮಾಡಲಿ, ಸರ್ವಿಸ್ ರೋಡ್ ಎಲ್ಲ ಕಂಪ್ಲೀಟ್ ಮಾಡಿ ಜನಕ್ಕೆ ಎಲ್ಲ ಅನುಕೂಲಗಳನ್ನ ಕಲ್ಪಿಸಿಕೊಟ್ಟೆ ನಾವು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಬಟ್ ಬ್ಯಾಂಗ್ಳೂರು ಟು ನಿಡಘಟ್ಟ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರೋದ್ರಿಂದ ಟೋಲ್ನ ಶುರು ಮಾಡಬೇಕು ಅನ್ನೋ ಉದ್ದೇಶನೂ ಕೂಡ ಇದೆ. ನಾನು ಸುಮಾರು ಜನ ಶಾಸಕರು ಇರ್ಬೋದು, ನೇತಾರರುಗಳಿರ್ಬೋದು, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಹಾಗೆ ಪತ್ರಿಕೆಗಳಲ್ಲೂ ಕೂಡ ಯಾವ ಹೆಸರು ಇಡಬೇಕು ಅನ್ನೋ ಕರೆ ಕೊಡ್ತಾ ಇದ್ದಾರೆ. ಒಂದು ರಸ್ತೆಗೆ, ಅದು ನ್ಯಾಷನಲ್ ಹೈವೇಗಳಿಗೆ, ಎಲ್ಲೂ ಕೂಡ ವ್ಯಕ್ತಿಗಳ ಹೆಸರಿಟ್ಟಿರುವಂಥ ಪದ್ಧತಿಯೇ ಇಲ್ಲ. ಈಗ ಸರ್ಕಲ್ಗಳಿಗೆ ಹೆಸರಿಡ್ತಾರೆ, ಅದು ಸಿಟಿ ಒಳಗಡೆ ಇರುವಂಥ ಸರ್ಕಲ್ಗೆ ಹೆಸರಿಡ್ತಾರೆ. ರಸ್ತೆ ಸಿಟಿ ಒಳಗಡೆ ಇರುವಂಥ ರಸ್ತೆಗಳಿರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ರೋಡ್ ಇದೆ, ಪುನೀತ್ ರಾಜ್ಕುಮಾರ್ ಅವರು ರೋಡ್ ಬರ್ತಾ ಇದೆ. ಇಲ್ಲಿ ಬಂದನು ಕೂಡ ತುಂಬ ಜನದ ರೋಡ್ಗಳ ಹೆಸರಿನಲ್ಲಿ ರೋಡ್ಗಳಿದೆ. JLB ಅಂದ್ರೆ ಝಾನ್ಸಿ ಲಾಣಿ ಲಕ್ಷ್ಮೀಬಾಯಿ ರೋಡ್ ಅಂತಲೂ ಇದೆ. ಆದರೆ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಹೆಸರಿಡುವಂತಹ ಪದ್ಧತಿ ಇಲ್ಲ. ಕರ್ನಾಟಕದಲ್ಲಿ ಒಂದು ಜಿಲ್ಲೆಗಳಿಗೂ ಕೂಡ ವ್ಯಕ್ತಿಗಳ ಹೆಸರಿಡುವಂಥ ಪದ್ಧತಿ ಇಲ್ಲ. ಇಲ್ಲಿ ಮೈಸೂರಿನಲ್ಲೂ ಕೂಡ ಒಂದು ಕಾಲದಲ್ಲಿ ದೇವರಾಜ ಅರಸು ಹೆಸರಿಡಬೇಕು ಅಂತ ಬಂದಿತ್ತು. ಆದರೆ ಜಿಲ್ಲೆಗಳಿಗೂ ಹೆಸರಿಡುವಂಥ ವ್ಯಕ್ತಿಗಳ ಹೆಸರಿಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ಯಾರಿಗೆ ಸಲಹೆನ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ ಅವರು ಸ್ವಲ್ಪ ಇದ್ರ ಬಗ್ಗೆ ತಿಳಿದು ಮಾತಾಡಿದ್ರೆ ಭಾಳ ಒಳ್ಳೆಯದು. ಆಮೇಲೆ ಈ ಹೈವೇಯನ್ನು ನಮ್ಮ ಮೋದಿಜಿ ಸರ್ಕಾರದಿಂದ ನಾವು ಮಾಡಿಸ್ತೀವಿ. ಮಾಡಿಸಿ ಕಂಪ್ಲೀಷನ್ ಆಗುವಂಥ ಹಂತಕ್ಕೆ ಬಂದಾಗ ಇದು ನಮ್ಮ ಜೀವನಾಡಿಯಾಗಿರುವಂಥ ಕಾವೇರಿ ತಾಯಿಯ ಹೆಸರಿಡಬೇಕು, ಕಾವೇರಿ ಎಕ್ಸ್ಪ್ರೆಸ್ ಅಂತ ಹೆಸರಿಡಬೇಕು ಅಂತ ಹೇಳಿ ನಾನು ಸಜೆಷನ್ ಕೊಟ್ಟೆ. ಇವ್ರು ಯಾರಿಗೂ ಅಲ್ಲಿವರೆಗೂ ಇವ್ರು ಯಾರಿಗೂ ಏನು ಯೋಚನೆನೂ ಬಂದಿಲ್ಲ. ನಾನೊಂದು ಹೆಸರನ್ನು ಸಜೆಸ್ಟ್ ಮಾಡಿದೆ ಅಂತ ಹೇಳಿದ ಕೂಡಲೇ ತಲೆಗೊಂದೊಂದು ಹೆಸರನ್ನು ಹೇಳ್ತಾ ಇದ್ದಾರೆ, ಇವರು ಬಾಯಿಗೊಂದೊಂದು ಮಾತಾಡ್ತಿದ್ದಾರೆ. ದಯವಿಟ್ಟು ನೀವು ಬೆಂಗಳೂರಿನವ್ರು ಇರ್ಬೋದು, ಮಂಡ್ಯದವ್ರು ಇರ್ಬೋದು, ಅಥವಾ ರಾಮನಗರದವ್ರು ಇರ್ಬೋದು, ಅಥವಾ ಮೈಸೂರಿನವ್ರು ಇರ್ಬೋದು, ಎಲ್ಲ ಜಿಲ್ಲೆಗಳು ಕೂಡ ಇವತ್ತು ಭಕ್ತಿಯಿಂದ ನೋಡುವಂಥದ್ದು, ಪೂಜಿಸುವಂಥದ್ದು ಕಾವೇರಿ ತಾಯಿಯನ್ನು. ಕಾವೇರಿ ತಾಯಿ ಇಲ್ಲ ಅಂತಂದರೆ ಬೆಂಗಳೂರು ಇರ್ತೈತೆ ಅಂತ ಹೇಳಿ. ಮಂಡ್ಯದವ್ರು ಇವತ್ತೂ ಕೂಡ ಅವರು ಯಾವ ದೇವರ ಫೋಟೋ ಇರುತ್ತೋ ಇಲ್ವಾ, ಕಾವೇರಿ ತಾಯಿ ಫೋಟೋ ಇರ್ತದೆ, ಕಾವೇರಿನ ಪೂಜಿಸ್ತಾರೆ ಅವರು. ಕಾವೇರಿ ತಾಯಿಗೆ ಒಂದು ಅಡ್ಡವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ವಿಶ್ವೇಶ್ವರಯ್ಯನವರು ಒಂದು ಕಟ್ಟೆನ ಕಟ್ಟಿದ್ರು. ಆ ತಾಯಿ ಹರಿದು ಬಂದಿರಿಂದ ಒಂದು ಕಟ್ಟೆ ದೊಡ್ಡ ದೊಡ್ಡವಳ ಅಂತ ಹೇಳ್ಬಿಟ್ಟು ಈ ಚರ್ಚೆಗೆನ ಹುಟ್ಟಾಕಕ್ಕೆ ಹೋಗ್ಬೇಡಿ. ತಾಯಿನೇ ಶ್ರೇಷ್ಠ. ಆ ತಾಯಿ ಇರೋದ್ರಿಂದಲೇ ನಾವು ಬಿಕ್ಕಿರೋದು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಏನೇನೋ ಹೆಸರನ್ನು ಹರಿಬಿಡೋದು ಬೇಡ. ಮೈಸೂರು ಏರ್ಪೋರ್ಟಿಗೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿಡಬೇಕು ಅಂತ ಹೇಳಿ ಇಲ್ಲಿನ ಉಸ್ತುವಾರಿ ಸಚಿವರಾಗಿದ್ದಂಥ ವಿ ಸೋಮಣ್ಣ ಸಾಹೇಬರು ಮತ್ತು ನಾನು ಪ್ರಯತ್ನ ಮಾಡಿದ್ದು, ಇವತ್ತು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಈಗ ಅಸೆಂಬ್ಲಿಗೂ ಕೂಡ ಅದನ್ನು ತರ್ತಾ ಇದ್ದೀವಿ. ಇಲ್ಲಿ ಮೈಸೂರಿನಲ್ಲೇ ಹುಟ್ಟಿ ಬೆಳೆದವರು, ಇಲ್ಲಿನ ರಾಜಕಾರಣಿಗಳಿಗೆ ಈ ಏರ್ಪೋರ್ಟಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಹೆಸರಿಡಬೇಕು ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ. ಮೈಸೂರು ರೈಲ್ವೆ ಸ್ಟೇಷನ್ಗೆ ಚಾಮರಾಜ ಒಡೆಯರನ್ನ ಹೆಸರಿಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿವರಿಗೆ ಯಾರಿಗೂ ಅನ್ನಿಸ್ತಾ ಇಲ್ಲ. ಅದು ಅನಿಸಿದ್ದು ಕೂಡ ಸೋಮಣ್ಣ ಸಾಹೇಬರಿಗೆ ಮತ್ತು ನನಗೆ ಅನಿಸಿದ್ದು. ನಾವು ರಾಜ ಕುಟುಂಬಕ್ಕೆ ಏನೇನು ಗೌರವ ಕೊಡಬೇಕು ಅಷ್ಟನ್ನು ಕೂಡ ಕೊಟ್ಟಿದ್ದೀವಿ, ಮಿಗಿಲಾಗಿಯೇ ಕೊಡ್ತಾ ಇದ್ದೀವಿ. ಆದರೆ ಈ ಒಂದು ಹೈವೇನ ಅನಗತ್ಯ ಕಾಂಟ್ರವರ್ಸಿ ಮಾಡಬೇಡಿ. ಕಾವೇರಿ ನಮ್ಮ ಕರ್ನಾಟಕದ ಜೀವನಾಡಿ. ನಾವು ಏನು ಸಪ್ತ ಋಷಿಗಳು ಅಂತ ಹೇಳ್ತೀವಿ, ಸಪ್ತ ನದಿಗಳು ಏನಿದೆಯಲ್ಲ, ಅದು ಆ ಒಂದು ಗಂಗೆ ಯಮುನೆ ಇರ್ಬೋದು, ನರ್ಮದಾ ಗೋದಾವರಿ ಇರ್ಬೋದು, ಸಿಂಧು ಕಾವೇರಿ ಇರ್ಬೋದು, ಇವೆಲ್ಲವೂ ಕಡೆಯ ಈ ಯಮುನೆ ಇರ್ಬೋದು, ಇವೆಲ್ಲವೂ ಕೂಡ ಜೀವನದಿಗಳಿವು. ಸಪ್ತ ನದಿಗಳು, ಸಪ್ತ ಮಹರ್ಷಿಗಳ ಥರ ನಾವು ಕರಿತೀವಿ. ಅದರಲ್ಲಿ ಸರಸ್ವತಿ ಒಂದು ಮಾತ್ರ ಗುಪ್ತಗಾಮಿನಿ, ಇನ್ನೆಲ್ಲವೂ ಕೂಡ ಕೂಡ ನಾವು ಎಲ್ಲ ಪವಿತ್ರವಾದ ನದಿಗಳು ಅಂತ ಭಾವಿಸಿರುವಂಥದ್ದು ನಮ್ಮ ದಕ್ಷಿಣ ಭಾರತದಲ್ಲಿ ಇರೋದು ಕಾವೇರಿ ಮತ್ತು ಗೋದಾವರಿ. ಹಾಗಾಗಿ ಕಾವೇರಿ ತಾಯಿ ಹೆಸರಿಡೋ ಕೊಟ್ಟಿದ್ದೀವಿ. ಇದನ್ನು ಕಾಂಟ್ರವರ್ಸಿ ಮಾಡಬೇಡಿ, ದಯವಿಟ್ಟು ಎಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ಒಪ್ಪಿಗೆ ಕೊಡಿ. ಆನಂತರ ನೀವು ಕೊಡ್ತಾ ಇರುವಂಥ ಹೆಸರೇನಿದೆಯಲ್ಲ, ಅದು ಯಾವುದು ವ್ಯಕ್ತಿಗಳ ಹೆಸರನ್ನು ರಸ್ತೆಗೆ ಇಡುವಂತಹ ಪದ್ಧತಿ ಇಲ್ಲ, ಅದನ್ನು ದಯವಿಟ್ಟು ಅರ್ಥ ಮಾಡಿ. ಸರ್, ಜನರಿಗೆ ಒಂದು ಕನ್ಫ್ಯೂಷನ್ ಇರೋದು, ಬೆಂಗಳೂರಲ್ಲಿ ಅಂದ್ಬಿಟ್ರೆ ರೆಸ್ಟ್ ರೂಮೇ ಸಿಗೋದಿಲ್ಲ ಅಂದರೆ ವ್ಯವಸ್ಥೆ ಆಗಿದೆ? ಚನ್ನಪಟ್ಟಣದ ಬಳಿ 30 acres ಲ್ಯಾಂಡನ್ನು ಅಕ್ವಿಷನ್ ಮಾಡಿದ್ದೀವಿ. ಪ್ರಾಪರ್ ಎಂಟ್ರಿ ಎಕ್ಸಿಟ್ ನೈಸ್ ರೋಡ್ನಲ್ಲಿ ಯಾವ ಥರ ಇದೆ ಆ ಥರ ಎಂಟ್ರಿ ಎಕ್ಸಿಟ್ಗಳದ್ದು ಕೂಡ ಎಲ್ಲ, ಮತ್ತು ಈ ಒಂದು ರೆಸ್ಟ್ ಏರಿಯಾಕ್ಕೆ ಕೂಡ ನಾವು 1201 crore ಸ್ಯಾಂಕ್ಷನ್ ಮಾಡಿಸಿ ಲ್ಯಾಂಡ್ ಅಕ್ವಿಷನ್ ಕೂಡ ನಡೀತಾ ಇದೆ. ಇವಾಗ ಆದಷ್ಟು ಬೇಗ ಅದನ್ನು ನಾವು ಟೆಂಡರ್ ಕರೆದು ಅದನ್ನು ಕಾಂಟ್ರಾಕ್ಟ್ ಅವಾರ್ಡ್ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ.
ರೆಸ್ಟ್ ಏರಿಯಾ ಎಲ್ಲ ಬರೋದಕ್ಕೆ ಇನ್ನೂ ಆರು ತಿಂಗಳಿಂದ ಒಂದು ವರ್ಷದವರೆಗೂ ಕೂಡ ಕಾಲಾವಕಾಶ ಆಗ್ಬೋದು, ಅಂದರೆ ಸಮಯ ಬೇಕಾಗ್ಬೋದು. ಇದನ್ನು ಲೇಟರ್ ಸ್ಟೇಜಲ್ಲಿ ಸಿಂಪಲ್ ಎಂಟ್ರಿ ಎಕ್ಸಿಟ್ ಇತ್ತು, ಅದನ್ನು ಪ್ರಾಪರ್ ಎಂಟ್ರಿ ಎಕ್ಸಿಟನ್ನು ಮಾಡಬೇಕು ಅಂತ ಹೇಳಿ ಆ ಫೈಲನ್ನು ಅಪ್ರೂವಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ರೆಸ್ಟ್ ಏರಿಯಾನು ಕೂಡ ಮಾಡ್ತಿದ್ವಿ, ಒಂದೇ ರೆಸ್ಟ್ ಏರಿಯಾ ಇರುತ್ತೆ ಚನ್ನಪಟ್ಟಣದ ಹತ್ರ. ರಸ್ತೆ ಒಂದು ಕಡೆ ಈ ಕಡೆಯಿಂದ ಮೈಸೂರು ಕಡೆಯಿಂದ ಹೋಗೋದು, ಒಂದು ಕಡೆ ಹೋಗುತ್ತೆ ಆ ಕಡೆಯಿಂದ ಬರೋದು ಮಧ್ಯ ಹೋಗುತ್ತೆ, ಮಧ್ಯದಲ್ಲಿ ರೆಸ್ಟ್ ಏರಿಯಾ ಐಲ್ಯಾಂಡ್ ರೆಸ್ಟ್ ಏರಿಯಾ ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಪೆಟ್ರೋಲ್ ಬಂಕ್ ಇರ್ತದೆ, ಗ್ಯಾಸ್ ಸ್ಟೇಷನ್ ಇರ್ತದೆ, ಚಾರ್ಜಿಂಗ್ ಪಾಯಿಂಟ್ಸ್ ಇರ್ತದೆ, ಹೋಟೆಲ್ ಇರ್ತದೆ. ನಿಮಗೆ ಸ್ಟಾರ್ ಬಕ್ಸ್ ಬೇಕಾ, ಕೆಫೆ ಕಾಫಿ ಡೇ ಬೇಕಾ, ನಿಮಗೆ ಕೆ ಎಫ್ ಸಿ ಬೇಕಾ, ಅಥವಾ ನಿಮಗೇನು ಏನು ಶಿವಳ್ಳಿ ಹೋಟ್ಲು ಬೇಕಾ, ಅಥವಾ ನಿಮಗೆ ವೈಶಾಲಿ ಹೋಟ್ಲು ಬೇಕಾ, ಇನ್ನೇನು ಹನುಮಂತು ಪುಲಾವ್ ಬೇಕಾ, ಏನು ಬೇಕಾದ್ರೂ ಮಾಡಿ ಎಲ್ಲದಕ್ಕೂ ಕೂಡ ಅಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಜೊತೆಗೆ ಚನ್ನಪಟ್ಟಣದ ಆರ್ಟಿಸನ್ಸ್ಗೂ ಕೂಡ ಅಲ್ಲಿ ಅವಕಾಶಗಳಿರ್ತದೆ. ಮೈಸೂರು ಸಿಲ್ಕ್ಸನ್ನು ಸಿಲ್ಕ್ಸನ್ನು ಸಾರೀಸನ್ನು ಮಾರೋದಕ್ಕೂ ಕೂಡ ಔಟ್ಲೆಟ್ಸ್ಗಳನ್ನ ಮಾಡ್ತೀವಿ. ಅಲ್ಲಿ ಸುಸಜ್ಜಿತವಾದಂತಹ ಟಾಯ್ಲೆಟ್ ವ್ಯವಸ್ಥೆಯನ್ನು ಯಾರಾದರೂ ಅಕಸ್ಮಾತ್ ಬಂದು ಅಲ್ಲಿ ರೆಸ್ಟ್ ತಗೊಂಡು ಹೋಗಬೇಕು ಅಂತಂದರೆ ಆ ರೀತಿ ಒಂದು ತಂಗುದಾಣವನ್ನು ಕೂಡ ನಾವು ಅಲ್ಲಿ ಮಾಡ್ತೀವಿ. ಈ ಕಡೆಯಿಂದ ಆ ಕಡೆಯಿಂದ ರಸ್ತೆ ಮಧ್ಯದಲ್ಲಿ ಐಲ್ಯಾಂಡ್ ಥರ ಬರುತ್ತಿದೆ, ಒಂದು ದ್ವೀಪ ಥರ ಈ ಒಂದು ರೆಸ್ಟ್ ಏರಿಯಾ ಬರುತ್ತೆ. ಇನ್ನೊಂದು ಆರು ತಿಂಗಳಿಂದ ಒಂದು ವರ್ಷ ಕಾಲಾವಕಾಶ ಬೇಕಾಗುತ್ತೆ. ಆದರೆ ಇವತ್ತು ನೀವು ಬೆಂಗಳೂರು ಕುಂಬಳಗೋಡಿಂದ ಹೊರಟ್ರೆ ಮೈಸೂರಿಗೆ ನೀವು 70 ಮಿನಿಟ್ಸಿಗೆ ಬರ್ತಾ ಇದ್ದೀರಿ. ಸ್ವಲ್ಪ ಒಂದು ಆರು ತಿಂಗಳು ಒಂದು ವರ್ಷ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ನಿಮಗೆ ಟ್ರಾಫಿಕ್ಕಲ್ಲಿ ಎಷ್ಟೋ ಕಾಲವನ್ನು ಕಳೆದುಬಿಡ್ತಾ ಇದ್ದೀರಿ, ಸೀದಾ ಮೈಸೂರಿಗೆ ಬಂದುಬಿಡಿ. ಇಲ್ಲೇ ಹೋಗ್ಬಿಟ್ಟು ನೀವು ಮೈಲಾರಿನಲ್ಲೋ ಇಲ್ಲ ಹನುಮಂತಪುಲವನ್ನು ತಿನ್ಕೊಳ್ಳಿ, ಅಲ್ಲೇ ನೀವು ಅಥವಾ ನೀವು ಇಲ್ಲೇ ಎಲ್ಲರೂ ಸಿದ್ಧಾರ್ಥ ಹೋಟ್ಲಿಗೆ ಹೋಗಿ, ಅಥವಾ ಮೈಸೂರಿಂದ ಯಾವ ಕಡೆ ಹೋಗ್ತಿರೋರು ಕೂಡ ನಿಮ್ಗೆ ದಾಟಿದ ಕೂಡಲೇ ಮುಂದೆ ಕದಂಬ ಹೋಟೆಲ್ ಸಿಗುತ್ತೆ, ಅಥವಾ ಇನ್ನು ಯಾವ ಹೋಟೆಲ್ ಬೇಕು ಬೇಕು ಸಿಗುತ್ತೆ, ಎಲ್ಲ ಹೋಟೆಲ್ಗಳು ಬೆಂಗಳೂರಲ್ಲಿ ಸಿಗುತ್ತೆ. ಒಂದು ಕಾಲು ಗಂಟೆಯಲ್ಲಿ ನೀವು ಬೆಂಗಳೂರನ್ನೇ ತಲುಪ್ತೀರಿ. ಹಾಗಾಗಿ ತಾತ್ಕಾಲಿಕವಾಗಿ ಒಂದು ಸಣ್ಣ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.